ಹೊಳೆಯುತ್ತಿರುವ ನೆಲ ಇರಬೇಕೆಂಬುದು ನಮ್ಮೆಲ್ಲರ ಕನಸು. ಆದರೆ ನಮ್ಮನ್ನು ತಡೆಯುತ್ತಿರುವುದೇನು? ನಮ್ಮ ಮನೆಯನ್ನು ಸ್ವಚ್ಛ ಹಾಗೂ ಕಾಂತಿಯುತವಾಗಿ ಒಂದು ಕನಸಿನ ಜಾಗದಂತಿಟ್ಟುಕೊಳ್ಳಲು ಯಾವುದೂ ತಡೆಯುತ್ತಿಲ್ಲ. ಪರಿಚಯಿಸುತ್ತಿದ್ದೇವೆ ಒಂದು ಅದ್ಭುತ ಪರಿಹಾರ, ಡ್ಯೂರೋಫಿಲ್ ಗ್ಲಾಸ್ ಎಪಾಕ್ಸಿ. ಇದು ಸ್ವಚ್ಛಗೊಳಿಸಲು ಸುಲಭ, ಕಲೆಮುಕ್ತ, ಹೆಚ್ಚು ಬಾಳಿಕೆ ಬರುವ ಆಂಟಿ ಬ್ಯಾಕ್ಟೀರಿಯಲ್ ಗ್ಲಾಸ್ ಫಿನಿಶ್ ಪ್ರಾಡಕ್ಟ್. ನಿಮ್ಮ ಟೈಲ್ ನೆಲಗಳಿಗೆ ಏಕಮಾತ್ರ ಪರಿಹಾರವಾಗಿದೆ. ಈಗ ಡ್ಯೂರೋಫಿಲ್ ಗ್ಲಾಸ್ ಎಪಾಕ್ಸಿಯನ್ನು ಹೇಗೆ ಅಳವಡಿಸುವುದು ಎಂದು ನೋಡೋಣ. ಮೊದಲನೇದಾಗಿ ನಿಮಗೊಂದು ರೆಸಿನ್ ಕಿಟ್, ಪಿಗ್ಮೆಂಟ್ಸ್, ವೈಟ್ ಸಿಮೆಂಟ್ ಮತ್ತೆ ಸ್ವಲ್ಪ ನೀರು ಬೇಕು. ರೆಸಿನ್ ಕಿಟ್ನಲ್ಲಿ 270 ಗ್ರಾಮ್ಸ್ ರೆಸಿನ್, 135 ಗ್ರಾಮ್ಸ್ ಹಾರ್ಡ್ನರ್, ಸ್ಕ್ರಾಪರ್ ಬ್ಲೇಡ್, ಕಟ್ಟಿಂಗ್ ಬ್ಲೇಡ್ಸ್, ಮೆಜರಿಂಗ್ ಕಪ್ಸ್, ಗ್ಲೌಸ್, ಎಪಾಕ್ಸಿ ಡಿಸ್ಪೆನ್ಸರ್, ಮಿಕ್ಸಿಂಗ್ ಸ್ಟಿಕ್ಸ್ಗಳು ಮತ್ತು ತುಂಬಾ ವಿಧವಾದ ಪಿಗ್ಮೆಂಟ್ಸ್ ಇರುತ್ತವೆ. ಈ ಪಿಗ್ಮೆಂಟ್ಸ್ಗಳಲ್ಲಿ ನಿಮಗೆ ಮೆಟಾಲಿಕ್ ಕಲರ್ಸ್ ಮತ್ತು ಪ್ಲೇನ್ ಕಲರ್ಸ್ ಸಿಗುತ್ತವೆ. ನಿಮಗೆ ಬೇಕಾದ ಕಲರ್ಸ್ಗಳನ್ನು ಆರಿಸಿ ಮತ್ತೆ ನಿಮ್ಮ ನೆಲವನ್ನು ಆಕರ್ಷಕಗೊಳಿಸಿ. ಮೊದಲಿಗೆ ವೈಟ್ ಸಿಮೆಂಟ್ ಮತ್ತು ನೀರನ್ನು ಸೇರಿಸಿ ಪೇಸ್ಟ್ ಮಾಡಿಕೊಳ್ಳಿ. ಇದು ಟೈಲ್ಸ್ ನಡುವೆ ಯಾವುದೇ ಏರ್ ಗ್ಯಾಪ್ಸ್ ಇದ್ದರೂ ತುಂಬುತ್ತದೆ ಮತ್ತೆ ಎಪಾಕ್ಸಿ ವೇಸ್ಟೇಜ್ ಅನ್ನು ತಡೆಯುತ್ತದೆ. ಟೈಲ್ ಜಾಯಿಂಟ್ಗಳಲ್ಲಿ ವೈಟ್ ಸಿಮೆಂಟ್ ಅನ್ನು ತುಂಬಿ. ಟೈಲ್ ಸ್ಪೇಸರ್ನಲ್ಲಿ 3 mm ಅಳತೆ ಮಾಡಿ ಹೆಚ್ಚುವರಿ ವೈಟ್ ಸಿಮೆಂಟ್ ಅನ್ನು ಜಾಯಿಂಟ್ಸ್ನಿಂದ ತೆಗೆದುಹಾಕಿ. ವೈಟ್ ಸಿಮೆಂಟ್ ಗಟ್ಟಿಯಾಗುವ ಮೊದಲು ಇದನ್ನು ಮಾಡಬೇಕು. ಮುಂದುವರಿಸುವ ಮುನ್ನ ನೆಲದ ಮೇಲೆ ಧೂಳಿರದಂತೆ ಒರೆಸಿಕೊಳ್ಳಿ. ಅರ್ಧ ತುಂಬಿರೋ ವೈಟ್ ಸಿಮೆಂಟ್ ಪೂರ್ತಿಯಾಗಿ ಕ್ಯೂರ್ ಆದ ನಂತರ ಎಪಾಕ್ಸಿಯನ್ನು ಹಾಕಿ. ರೆಸಿನ್ ಮತ್ತೆ ಹಾರ್ಡ್ನರ್ನ ಮಿಶ್ರಣದ ರೇಷಿಯೋ 2:1. ಅಂದ್ರೆ 2 ಕಪ್ ರೆಸಿನ್ಗೆ 1 ಕಪ್ ಹಾರ್ಡ್ನರ್ ಹಾಕಿ. ನೀವು ಇದನ್ನ 2 ಬೇರೆ ಬೇರೆ ಕಪ್ಗಳಲ್ಲಿ ತೆಗೆದುಕೊಳ್ಳಬಹುದು. ಮಿಕ್ಸಿಂಗ್ ಸ್ಟಿಕ್ನ ಬಳಸಿ ಸೂಕ್ತ ಪ್ರಮಾಣದ ರೆಸಿನ್ ಮತ್ತು ಹಾರ್ಡ್ನರ್ ಅನ್ನು ಕಲಸಿಕೊಳ್ಳಿ. 2:1 ರೇಷಿಯೋಗೆ ನೀವು 8 to 10 ಡ್ರಾಪ್ಸ್ನಷ್ಟು ಕಲರ್ ಪಿಗ್ಮೆಂಟ್ ಸೇರಿಸಬೇಕು. ಮತ್ತೆ 2-3 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ. ಡಿಸ್ಪೆನ್ಸರ್ ಬಾಟಲ್ಗೆ ಎಪಾಕ್ಸಿ ಮಿಶ್ರಣವನ್ನು ತುಂಬಿರಿ. ಎಚ್ಚರಿಕೆಯಿಂದ ಟೈಲ್ ಜಾಯಿಂಟ್ಸ್ಗಳನ್ನು ತುಂಬಿರಿ. ಹೆಚ್ಚು ಒತ್ತಡ ಹಾಕದಂತೆ ಎಚ್ಚರ ವಹಿಸಿ. ಇದರಿಂದ ಬಬಲ್ಸ್ಗಳು ಹಾಗೂ ಓವರ್ಫ್ಲೋ ಆಗುವುದನ್ನು ತಡೆಯಬಹುದು. ಒಂದು ವೇಳೆ ಬಬಲ್ಸ್ಗಳು ಮತ್ತು ಓವರ್ಫ್ಲೋ ಆದಲ್ಲಿ ಸ್ಕ್ರಾಪರ್ ಬ್ಲೇಡ್ನಿಂದ ಮೇಲಿನ ಭಾಗವನ್ನು ಚಪ್ಪಟಗೊಳಿಸಿ ಮತ್ತು 24 ಗಂಟೆಗಳ ನಂತರ ಹೆಚ್ಚುವರಿ ಎಪಾಕ್ಸಿಯನ್ನು ತೆಗೆಯಿರಿ. ನಿಮ್ಮ ಟೈಲ್ ನೆಲದ ಜಾಯಿಂಟ್ಸ್ಗಳು ಡ್ಯೂರೋಫಿಲ್ ಗ್ಲಾಸ್ ಎಪಾಕ್ಸಿಯಿಂದ ಗಾಜಿನಂತೆ ಹೊಳೆಯುವ ಹಾಗೆ ಪರಿವರ್ತಿಸಿ.